ನಮಸ್ಕಾರ ಅನ್ಕೊಂಡಿದ್ದೇವೆ ಎಲ್ರಿಗೂ ASN ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರಪ್ಪ ಇದು ಈ ರೇಂಜ್ಗೆ ಒಳ್ಳೆ ಸೀನಿಕ್ ಪ್ಲೇಸಲ್ಲಿದ್ದಾನೆ ಅಂತ ಅನ್ಕೋತಾ ಇದ್ದೀರಾ? ಎಸ್, ನಾನು ನನ್ನ ಫ್ರೆಂಡ್ಸ್ ಜೊತೆ ಸಕಲೇಶ್ಪುರಕ್ಕೆ ಬಂದಿದ್ದೀನಿ. ಫುಲ್ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಈ ರೈಡ್ ಏನಕ್ಕೆ ಬಂದ್ವಿ ಅಂತ ಹೇಳಿದ್ರೆ, ತುಂಬ ದಿನಗಳಾಗಿತ್ತು. ಲಾಸ್ಟ್ ರೈಡ್ ನಮ್ಮದು ಕನ್ಯಾಕುಮಾರಿಗಾಗಿತ್ತು 6 months ಬ್ಯಾಕ್. ಈ ಸರಿ ಮಾನ್ಸೂನ್ ರೈಡ್ ಅಂತ ಹೇಳಿ ಬಿಸ್ಲೆ ಘಾಟ್ ಹತ್ರ ಇರೋ ಗಿರಿಮನೆ ಹೋಮ್ ಸ್ಟೇ ಅಂತ ಬಂದಿದ್ದೀವಿ. ನೋಡಿ ಹೋಮ್ ಸ್ಟೇ ಎಷ್ಟು ಚೆನ್ನಾಗಿದೆ. ಹಾಗೆ ನಮಗೆ ಇಷ್ಟ ಆಗಿದ್ದೇನಪ್ಪ ಅಂದರೆ ಈ ವ್ಯೂ ನೋಡಿ. ಎದುರುಗಡೆ ಎದ್ದು ಬಂದಿದ ತಕ್ಷಣ ಇಂಥ ವ್ಯೂ ಸಿಕ್ಕಿದ್ರೆ ಎಷ್ಟು ಆಸಮ್ ಆಗಿರುತ್ತಲ್ಲ. ನಾನು ಕೂತ್ಕೊಂಡು ಕೆಲಸ ಮಾಡಿದ್ರೆ ಪಕ್ಕ ಸ್ಟ್ರೆಸ್ ಫ್ರೀ ಆಗಿರುತ್ತೆ. ಹಾಗೆ ಇಂಥ ಫ್ರೆಂಡ್ಸ್ ಜೊತೆ ಬಂದ್ಬಿಟ್ರಂತೂ ವಾಪಸ್ ಹೋಗೋಕ್ಕೆ ಮನಸ್ಸೇ ಬರಲ್ಲ. 3-5 ಬನ್ನಿ ಈ ರೈಡ್ಗೆ ಹೆಂಗೆ ಬಂದ್ವಿ, ಏನು ಮಾಡಿದ್ವಿ ಅಂತ ತೋರಿಸ್ತೀನಿ. ನಮಸ್ಕಾರ ಅನ್ಕೊಂಡಿದ್ದೀವಿ ಎಲ್ರಿಗೂ. ನಮ್ಮ ಈ ಬಿಸ್ಲೆ ಘಾಟ್ ರೈಡ್ಗೆ ರೆಡಿ ಆಗ್ತಾಯಿದ್ದೀವಿ. ಜಸ್ಟ್ ಇವಾಗ ತಾನೇ 1 ಕಾರು 2 ಬೈಕು ಹೊರಟಾಯಿತು. ಕಮಾನ್, ಲೆಟ್ಸ್ ಚೇಸ್ ಮಾಡೋಣ. ಮೇನ್ ರೋಡ್ಗೆ ತೊಗೊಂಡಾಯ್ತು. NS 200, ಡ್ಯೂಕ್ 200, 390. ಓ ಮೈ ಗಾಡ್, ಯಾಕಪ್ಪ ಅಯ್ಯೋ ಇನ್ನೂ ಓಪನ್ ಮಾಡಿಲ್ಲ. ಶಟ್, ಇದಕ್ಕೋಸ್ಕರನೇ ಬಂದ್ವಲ್ಲ. ಬೈಕ್ಸ್ ಹೋಗ್ಬೋದಾ? ಏನು ಕತೆ? ಅಯ್ಯೋ ಇದಕ್ಕೋಸ್ಕರನೇ ಅಷ್ಟು ಆಸೆಯಿಂದ ಬಂದ್ವಿ. ನೆಲಮಂಗ್ಲ ರೀಚ್ ಆಗಿದ್ದೀವಿ. ಈ ಕಾರು ಸ್ಲೋ ಅಪ್ಪ. ನಮ್ಮ ಸುನಿಲ ಓಡಿಸ್ತಾವನೆ I-20ನ. ಒಳ್ಳೆ ರೇಸರ್ ಥರ ಆಡ್ತಾನೆ. ಬೈಕ್ ಅವ್ರಿಗಿಂತ ಲೇಟಾಗಿ ಬರ್ತಾನೆ. ನೋಡ್ರಿ ಹೆಂಗೆ ಹೋಗ್ತಾ ಇದೆ ಉತ್ಸವಕ್ಕೆ. ಇನ್ನೂ ಚೆನ್ನಾಗಿ ಕಾಣಿಸ್ಬೇಕಾ? ಕಮಾನ್, ಫಸ್ಟ್ ಪೆಟ್ರೋಲ್ ಬ್ರೇಕ್. ಇಲ್ಲಿ ಪೆಟ್ರೋಲ್ ಹಾಕ್ಸಿದ್ರೆ ಇನ್ನು ಹಾಸನೇ ನಿಲ್ಸೋದು ಅಂತ ಹೇಳ್ತಾ ಇದ್ದೀವಿ. ಹುಡುಗರು ಏನು ಮಾಡ್ತಾರೋ ಗೊತ್ತಿಲ್ಲ, ಬಟ್ ಫಸ್ಟ್ ಪೆಟ್ರೋಲ್ ಹಾಕ್ಸೋಣ. ನಮ್ಮ ಕಾರ್ ಕೂಡ ಬಂತು. ಫುಲ್ ಪೂಜೆ ಆಗೈತಲ್ಲ. ಜೀನೇ ಓಡಿಸ್ತಾವನೆ ಫುಲ್ ಏರ್ಪಾಡು. ನೋಡಿರಿ ಫ್ರೆಂಡ್ಸ್, ಈ ರೈಡಲ್ಲಿ ವ್ಯಾಲೆಟ್ ತೆಗಿಯೋಕೆ ಒಬ್ರನ್ನ ಕರ್ಕೊಂಬಂದಿದ್ದೀನಿ. ಬ್ಯಾಗ್ ಇಟ್ಕೊಳಕ್ಕೆ ಒಬ್ರಿಗೆ ಕರ್ಕೊಂಬಂದಿದ್ದೀನಿ. ನೋಡಿ ಹೆಂಗೆ ನೋಡ್ತಾವ್ರೆ ಎಲ್ಲರೂ. ಸರ್ ಏನು ಸರ್ ಇದು? ಓಕೆ, ಹೊಟ್ಟೆ ತುಂಬ ಊಟ ಹಾಕಿದ್ದಾಗಿದೆ ಇದಕ್ಕೆ, ಮಿಲ್ಕಿಗೆ. ಹಂಸ ಪರ್ವತಗಳೆಲ್ಲ ಸೈಡಿಗೆ ಬನ್ನಿ. ಲಕ್ಸುರಿ ಗುರು ಕಾರಲ್ಲಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಫುಲ್ ಫ್ರೀಯಾಗಿ ಹೋಗ್ತಾ ಇದ್ದೀವಿ. ಈಗ ನೆಲಮಂಗ್ಲಿಂದ ನೆಕ್ಸ್ಟ್ ಸ್ಟಾಪ್ ಹಾಸನ. ಬಾಯ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ, ಕಾರ್ ಮುಂದೆ ಹೋಗಿದೆ, 2 ಬೈಕು ಕೂಡ ಮುಂದೆ ಹೋಗಿದೆ. ಈಗ ಮಿಲ್ಕಿ ಕೂಡ ಮುಂದೆ ಹೋಗ್ತಾಳೆ. ಹಾಸನ್ಗೆ ನಾವು ರೀಚ್ ಆಗಾಯಿತು. ಡೈವರ್ಷನ್ ತೊಗೊಳಕ್ಕೂ ಮುಂಚೆ ನಮ್ಮ ಕಾರ್ ಬರೋ ತನಕ ವೆಯ್ಟ್ ಮಾಡೋಣ. ಅಲ್ಲಿ 4-way ಇಂಡಿಕೇಟರ್ ಹಾಕಿದ್ದಕ್ಕೆ ನೀವು ಅಲರ್ಟ್ ಆಯ್ತೀರಾ ಅಂತ ಅಂದ್ಕೊಂಡೆ. ಆದರೂ ಯಾಕೆ ಫಾಸ್ಟಾಗಿ ಬಂದ್ರಿ? ನಾನು ಹೆಂಗೋ ಅಲರ್ಟ್ ಮಾಡಿದ್ದೀನಲ್ಲ, ನಿಧಾನ ಬರ್ತಾರ ಬಿಡು ಅಂತ ಆರಾಮಾಗಿ ಸ್ಲೋ ಮಾಡಿಕೊಂಡೆ. ಬತ್ತಿದಾಗ ನೋಡ್ತೀರಿ, ಇವ್ನು ಈ ಕಡೆ ಬಂದ್ಬಿಟ್ರು ಹಂಗೆ.
ಎಲ್ಲಿ ಮಣಿ ಎಲ್ಲಿ ಹೆಂಗವ ಒಳಗೇನ್ ಮಾಡ್ತಾವನೆ? ಪುಣೆಯಿಂದ ಒಬ್ರು ಫಾರಿನರ್ ಬಂದಿದ್ದಾರೆ ನೋಡಿ, ಅವ್ರ ಎಂಟ್ರಿ ನೋಡಿ. ನಮ್ಮ ಮಣಿ ಬಂದಾಯ್ತು, ಕಾರಲ್ಲಿ ಕುಂತಾಯ್ತು. ಈಗ ಹಾಸನದಲ್ಲಿ ಫೇಮಸ್ ಆಗಿರೋ ಮಾಮ ಇಡ್ಲಿನೋ ಯಾವುದೋ ಐತಂತೆ. ಮಣಿ ಹುಡ್ಕವನೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಸನಕ್ಕೆ ಬನ್ನಿ, ಇಡ್ಲಿ ಮಾಮು ತಿನ್ನಿ. ಮಣಿ ಹೆಂಗಿದೆ? ಗ್ರೀನ್ ಮೆಡೋಸ್ ಅನ್ನೋ ಜಾಗಕ್ಕೆ ಹೋಗ್ತಾ ಇದೀವಿ ಬಾಸು. ಓಹೋ, ನಮ್ಮ ಚಿಕ್ಕಬಳ್ಳಾಪುರ ಇದ್ದಂಗೆ ಇದೆ. ಮಸ್ತಾಗಿದೆ ಜಾಗ ನೋಡ್ದಾ? ಸರ್ಪ್ರೈಸ್ ಅಂತೇಳಿ ಎಂಥ ಜಾಗಕ್ಕೆ ಬಂದ್ವಿ. ಸೂಪರ್. Girimane Homestay. Girimane. Awesome. Artoguri. Come on boys, let's go. ಇಲ್ಲಿ ವ್ಯೂ ಮುಂದೆಗಡೆ ಮಾತ್ರ ಅಲ್ಲ, ಹಿಂದೆಗಡೆ ಕೂಡ ಸಕ್ಕತ್ತಾಗಿದೆ. ಇಲ್ಲ ಅಲ್ಲಿಗ ಬನ್ನಿ ಬಾಯ್ಸ್, ಆ ಬೆಟ್ಟಕ್ಕೆ ಹೋಗೋಣ.